ಪರಮಾತ್ಮ ನೀಡಿದ ವರ ಕೃಪೆಗಾಗಿ ಕೃತಜ್ಞತೆ. ತ್ರಾಸ ಪಡಲೆಂದೇ ನೀನು ಹುಟ್ಟಿರಲು ಏಕೆ ವಿಶ್ರಾಂತಿಗೆ ಹಾತೊರೆಯುವೆ? ಸುಖವನ್ನು ಆಶಿಸುವ ಬದಲಾಗಿ ಶಾಂತಿಗಾಗಿ ಹಂಬಲಿಸು. ಸಂತೋಷವನ್ನು ಹುಡುಕದೆ ಶಿಲುಬೆಯನ್ನು ಹೊರಲು ತತ್ಪರನಾಗು. ಸುಖ ಸಾಂತ್ವನಗಳು ಸದಾ ಸಿಗುವುದಾದಲ್ಲಿ ಅದನ್ನು ಸ್ವೀಕರಿಸದವರು ಈ ಲೋಕದಲ್ಲಿ ಯಾರಿರುವರು? ಆಧ್ಯಾತ್ಮಿಕ ಸಾಂತ್ವನ ಲೋಕ ನೀಡುವ ಎಲ್ಲಾ ಸುಖಗಳಿಗಿಂತಲೂ ಶಾರೀರಿಕ ಭೋಗಗಳಿಗಿಂತಲೂ ಮಿಗಿಲಾಗಿವೆ. ಪ್ರಾಪಂಚಿಕ ಭೋಗಗಳೆಲ್ಲ ನಿಷ್ಪ್ರಯೋಜಕ ಹಾಗೂ ಕುಳಕಾದವು. ಆಧ್ಯಾತ್ಮಿಕ ಆನಂದ ಸದ್ಗುಣದಿಂದ ಉದ್ಭವಿಸಿ ನಿರ್ಮಲ ಮನಸ್ಸಿನವರಿಗೆ ಪರಮಾತ್ಮನಿಂದ ಕೊಡಲಾದವುಗಳಾದುದರಿಂದ ಅವು ಶ್ರೇಯಸ್ಕರ ಹಾಗೂ ಘನವಾದವುಗಳು. ತನಗೆ ಇಷ್ಟವಾದಂತೆ ಅವಿರತವಾಗಿ ಯಾವನೋ ಈ ದಿವ್ಯ ಶಾಂತಿಯನ್ನು ಅನುಭವಿಸಲಾರ. ಇವುಗಳನ್ನು ಅನುಸರಿಸಿ ಶೋಧನಾ ಕಾಲವು ಬಂದೇ ಬರುವುದು. ಚಿತ್ತದ ಮಿಥ್ಯಾ ಸ್ವಾತಂತ್ರ್ಯ ಹಾಗೂ ಅತಿರೇಕವಾದ ಆತ್ಮವಿಶ್ವಾಸ ದಿವ್ಯ ದರ್ಶನಗಳಿಗೆ ತದ್ವಿರುದ್ಧವಾಗಿವೆ. ಸಾಂತ್ವನ ಪ್ರಸಾದವನ್ನು ಈಯುವುದರ ಮೂಲಕ ಪರಮಾತ್ಮ ಒಳಿತನ್ನೇ ಗೈಯುವನು. ಆದರೆ ಅದನ್ನು ಕೃತಜ್ಞತಾ ಹೃದಯದಿಂದ ದೇವರಿಗೆ ಪುನಃ ಅರ್ಪಿಸದಿದ್ದಲ್ಲಿ ವ್ಯಕ್ತಿ